ಕಳೆದ ಒಂದೆರಡು ದಿನಗಳ ಹಿಂದೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಾ ಎಚ್ ಎನ್ ರವೀಂದ್ರ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಸಂಸದರಾದ ಸುಮಲತಾ ಅಂಬರೀಶ್ ರವರ ಬಗ್ಗೆ ಆಡಿರುವ ಅಸಹ್ಯ ಅಸಭ್ಯ ಸಂಸ್ಕೃತಿಹೀನ ಅತಿರೇಕದ ಮಾತುಗಳನ್ನು ಖಂಡಿಸುವುದಾಗಿ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಆರ್ಎಪಿಸಿಎಂಎಸ್ ನಿರ್ದೇಶಕ ಬೇಲೂರು ಸೋಮಶೇಖರ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾ ಎಚ್ ಎನ್ ರವೀಂದ್ರ ನಿಂತಲ್ಲಿ ನೆಲೆ ಕಾಣದ ವ್ಯಕ್ತಿತ್ವದವರು. ಉತ್ತಮ ವಾಗ್ಮಿಯಾಗಿ ಬಾಯಿ ಚಪ್ಪಲಕ್ಕಾಗಿ ತಾನು ಬೆಳೆದು ಬಂದ ಸುಸಂಸ್ಕೃತ ಮನೆತನದ ವ್ಯಕ್ತಿತ್ವವನ್ನೇ ಮರೆಯುವವರು. ಸ್ವತಃ ಅಂಬರೀಶ್ ರವರ ಒಡನಾಡಿಯಾಗಿದ್ದ ಕೆಬಿ ನರಸಿಂಹೇಗೌಡರ ಮಗನಾಗಿ ಸುಶಿಕ್ಷಿತ ಪದವೀಧರ ಕ್ಷೇತ್ರದಿಂದ ಒಂದು ರಾಷ್ಟೀಯ ಪಕ್ಷದಿಂದ ಸ್ಪರ್ಧಿಸಿದವರಾಗಿ ತನ್ನ ಪಕ್ಷದ ಧೋರಣೆಯನ್ನು ಖಂಡಿಸುವ ಭರದಲ್ಲಿ ತನ್ನದೇ ಅಣ್ಣ ಅಂಬರೀಶ್ ರವರ ಧರ್ಮಪತ್ನಿ ಸುಮಲತಾರವರ ಬಗ್ಗೆ ಕೀಳು ಅಭಿರುಚಿಯ ಪದ ಪ್ರಯೋಗ ಮಾಡಿರುವುದು ಎಷ್ಟು ಸರಿ ಎಂದು ಕಿಡಿಕಾರಿದರು. ಈ ವೇಳೆ ಮುಖಂಡರಾದ ಹೊಳಲು ಗಣೇಶ್, ಚನ್ನೇಗೌಡ, ಮಹದೇವಮ್ಮ, ಶ್ರೀನಿವಾಸ್ ಉಪಸ್ಥಿತರಿದ್ದರು. ನಾವು ಅಂಬರೀಶ್ ಅಭಿಮಾನಿಗಳು ಇವತ್ತು ನಿಜ ರಾಘವೇಂದ್ರ ವೆಂಕಟೇಶ್ ಅವರು ಅಂಬರೀಷ್ ಅವರ ಕಾಲವಾದ ಮೇಲೆ ಅಂಬರೀಷ್ ಅವರ ಕುಟುಂಬಕ್ಕೆ ಬಲವಾಗಿ ನಿಂತು ಅವರ ಬೆನ್ನಿಗೆ ನಿಂತು ಅವರ ಎಲ್ಲ ಕಷ್ಟ ಸುಖಗಳಲ್ಲಿ ನಿಂತು ಅವರು ಒಬ್ಬ ತಮ್ಮನಾಗಿ ಏನೆಲ್ಲ ಕೆಲಸವನ್ನು ಮಾಡಬಹುದು ಅದನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟಿದ್ದಾರೆ ಆ ಕುಟುಂಬಕ್ಕೆ. ಇವತ್ತು ಅಂಬರೀಶ್ ಅವರ ಕುಟುಂಬಕ್ಕೆ ಬರೀ ರಾಘವೇಂದ್ರ ವೆಂಕಟೇಶ್ ಅವರು ಮಾತ್ರ ಅಲ್ಲ, ಲಕ್ಷಾಂತರ ಅಂಬರೀಶ್ ಅಭಿಮಾನಿ ನಾವು ಇದ್ದೀವಿ, ನಾವು ಅವ್ರ ಬೆನ್ನಿಗೆ ನಿಂತಿದ್ದೀವಿ. ಆಗ ಅಂದ ತಕ್ಷಣಕ್ಕೆ ಬೆನ್ನಿಗೆ ಅಂಟ್ಕೊಳ್ಳೋದು ಅಂದ್ರೆ ಏನು, ಯಾವ ಭಾಷೆ ಅದು, ಇವ್ರು ಏನೋ ಅಂತ ಭಾಷೆ ಬಳಸಲಿಕ್ಕೆ ಇವ್ರಿಗೆ ಏನ್ ಯೋಗ್ಯತೆ ಇದೆ, ಒಬ್ಬ ವಿದ್ಯಾವಂತ ಡಾಕ್ಟರ್ ಆಗಿ ಅಂತ ಭಾಷೆಯನ್ನು ಬಳಸುವುದಾದ ಅರ್ಥ ಏನಿತ್ತು? ನೀವೆಲ್ಲ ನೋಡಿದೀರಾ, ಮತ್ತೆ ನನ್ನ ಬಾಯಿಲಿ ಹೇಳಿಸುವಂತದ್ದು ನನಗೆ ನನಗೆ ಕೂಡ ನನ್ನ ಬಾಯಿ ಕೂಡ ವಲಸೆ ಮಾಡಲಿಕ್ಕೆ ನಾನು ಇಷ್ಟಪಡಲ್ಲ. ಕಾರಣ ಆದ್ರೂ ಇಷ್ಟೇ, ಇವತ್ತು ಹಲವಾರು ಜನ ಮಹಿಳಾ ರಾಜಕಾರಣಿಗಳಿದ್ದಾರೆ, ನೀವು ನೋಡ್ತಾ ಇದ್ದೀರಿ ಮಂಡ್ಯ ಕರ್ನಾಟಕದಲ್ಲೇ ಇವತ್ತು ಪ್ರಭಾವಿ ಸಚಿವರು ಒಬ್ಬರು ಮಹಿಳಾ ರಾಜಕಾರಣಿ ಇದ್ದಾರೆ. ಹಾಗಂತ ನಾವು ಅವ್ರ ಬಗ್ಗೆ ಎಲ್ಲ ಈ ತರ ವಿಕೃತ ಮನಸ್ಸುಗಳಲ್ಲಿ ಮಾತಾಡ್ತಾ ಹೋದ್ರೆ ಹೆಣ್ಣು ಮಕ್ಕಳು ರಾಜಕಾರಣಕ್ಕೆ ಬರಬಾರ್ದಾ? ಹೆಣ್ಣು ಮಕ್ಕಳು ಯಾವುದೇ ಸಂಘರ್ಷ ಸಂಸ್ಥೆಯಲ್ಲಿ ಕೆಲಸ ಮಾಡಬಾರ್ದಾ? ಹೆಣ್ಮಕ್ಳು ಅಧಿಕಾರಿಗಳಾಗಬಾರ್ದಾ? ಹೆಣ್ಮಕ್ಳು ಮಂತ್ರಿಗಳಾಗಬಾರ್ದಾ? ಹೆಣ್ಮಕ್ಳು ಸಮಾಜ ಸೇವೆಗೆ ಬರಬಾರ್ದಾ? ಇದನ್ನ ಡಾಕ್ಟ್ರೇ ಹೇಳ್ಬೇಕು. ಮಾನ್ಯ ತುಂಬಾ ಏನ್ ತಿಳ್ಕೊಂಡಿದ್ದಾರೆ ಮಾತಿ ನಮ್ಮಲ್ಲ, ನಮ್ಮ ಡಾಕ್ಟರ್ ರವೀಂದ್ರ ಅವರೇ ಹೇಳ್ಬೇಕು, ನಾನು ಹೇಳಕ್ ಹೋಗೋದಿಲ್ಲ. ಅದ್ರ ಸರ್ ಒಂದು ನದಿಯಲ್ಲಿ ನಿಂತ್ಕೊಂಡು ಸ್ನಾನ ಮಾಡಿಕೊಂಡು ಮತ್ತೊಂದು ನದಿ ನಾವು ಬೆಳ್ತಾ ಇದ್ದಾರೆ ಅಂತ ಹೇಳಬೇಡ, ಯಾರು ನೆಚ್ಚಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ? ಈಗ ಅವರು ನಾನು ಕಂಡಾಗೆ ಕಾಂಗ್ರೆಸ್ ಪಕ್ಷದ ಒಂದು ಪ್ರಭಾವಿ ಹುದ್ದೆಯಲ್ಲಿರ್ತಕ್ಕಂಥ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ, ಅವರಿಗೆ ಪಕ್ಷದ ನೆಲೆಗಟ್ಟಿನಲ್ಲಿ ಮಾತನಾಡಕ್ಕೆ ಎಲ್ಲ ಯೋಗ್ಯತೆ ಅರ್ಹತೆ ಇತ್ತು. ಅದನ್ನ ಬಿಟ್ಟು ಈಗ ರಾಜಕೀಯವಾಗಿ ಬಹಿರಂಗ ವೇದಿಕೆಯಲ್ಲಿ ಬಂದು ಮಾತನಾಡುವಾಗ ಅವ್ರ ಉದ್ದೇಶ ಏನಿರ್ಬೋದು, ಯಾವ್ದೋ ಇನ್ನೊಂದು ಪಕ್ಷಕ್ಕೆ ಹೋಗ್ತಾ ಇರ್ಬೋದೇನೋ, ಅದಕ್ಕೆ ಯಾರನ್ನ ಮೆಚ್ಚಿಸ್ಕೊಳ್ಳಕ್ಕೆ ಸುಮಲತಾ ಅವ್ರನ್ನ ಟೀಕೆ ಮಾಡಿದ್ರು ಮಾಡಿರ್ಬೋದು. ಆದ್ರೆ ಟೀಕೆ ಮಾಡುವುದು ನನ್ ಬೇಡ ಅಂತ ಹೇಳಲ್ಲ, ಟೀಕೆ ಮಾಡೋದಕ್ಕೆ ಪ್ರಜಾಪ್ರಭುತ್ವ, ನಾನು ಯಾರನ್ನ ಬೇಕಾದ್ರೂ ಟೀಕೆ ಮಾಡ್ಬೋದು. ಆದ್ರೆ ಮಾತನಾಡುವ ಭಾಷೆಗಳು ಹಿಡಿತದಲ್ಲಿರ್ಬೇಕು, ನಮ್ಮ ಭಾಷೆಗಳಲ್ಲಿ ಸಭ್ಯತೆ ಇರಬೇಕು. ಈಗ ನೀವೆಲ್ಲ ಪತ್ರಿಕೆಗಳಲ್ಲಿ ಟಿವಿನಲ್ಲಿ ಬರೀತೀರಾ, ಮಾತುಗಳ ಪದ ಬಳಕೆ ಮಾಡ್ತಾರೆ, ಯಾವ ರೀತಿ ಇರ್ತವೆ, ಮನುಚು ಮಾತಲ್ಲಿ ನೀವು ನಮ್ಮನ್ನ ತಪ್ಪು ಮಾಡಿದಾಗ ತಿದ್ದೀರಾ ತಿದ್ಕೋತೀವಿ. ಆದ್ರೆ ಮನುಷ್ಯ ಒಲಸು ಮಾತುಗಳನ್ನಾಡ್ಲಿಕ್ಕೆ ಹಕ್ಕಿಲ್ಲ. ಅವನಿಗೆ ಒಬ್ಬ ಡಾಕ್ಟರ್ ಆಗಿ ಅದರಲ್ಲೂ ನಾನೇನೋ ಅಷ್ಟು ಓದಿಲ್ಲ, ಡಾಕ್ಟರ್ ರವೀಂದ್ರ ಅಷ್ಟು ನಾನು ಓದಿಲ್ಲ, ನಾನು ಅಥವಾ ನನ್ನ ಜನ ಮಂಡ್ಯ ಜಿಲ್ಲೆಯ ಜನ ಎಲ್ಲರೂ ಓದ್ಬಿಟ್ಟೆ ರಾಜಕಾರಣ ಮಾಡ್ತಾ ಇಲ್ಲ. ಆದ್ರೆ ಡಾಕ್ಟರ್ ರವೀಂದ್ರ ಅವರು ಒಳ್ಳೆಯ ಉದ್ದೇಲಿದ್ದಂಥವ್ರು, ಹಲವಾರು ಜನರನ್ನ ನೋಡಿರ್ತಕ್ಕಂಥವ್ರು. ಅವ್ರಿಗೆ ಅದೇನೋ ಹೇಳ್ದಲ್ಲ, ಮಾತಿನ ಬರ ಬಾಯಿ ಚಪ್ಪಲಕ್ಕೆ ಅವ್ರ ಬಾಯಲ್ಲಿ ಬಂದಿದೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಅಂಥವ್ರ ಬಾಯಲ್ಲಿ ನಾನು ಕ್ಷಮೆನೂ ಕೇಳಲಿಕ್ಕೂ ಕೂಡ ಹೋಗೋದಿಲ್ಲ, ಕ್ಷಮೆಗೂ ಒತ್ತಾಯ ಮಾಡಲ್ಲ. ಅವ್ರು ಅದಕ್ಕೂ ಯೋಗ್ಯತೆ ಅರ್ಹತೆ ಇಲ್ಲ, ಯಾಕೆಂದ್ರೆ ಯಾರೋ ತಿಳಿದೇ ಇರೋದು ಹೇಳಿದಾಗ ಏನಪ್ಪ ಅವ್ನು ಕ್ಷಮೆ ಕೇಳ್ಬಿಡಪ್ಪ ಅಂತ ಹೇಳ್ಬೋದು. ಎಲ್ಲವೂ ತಿಳಿದಿರತಕ್ಕಂಥ ವರ್ಗದ ಡಾಕ್ಟರ್ ಅವರು ಬಾಯಲ್ಲಿ ಅವ್ರ ಮಾತು, ಅವ್ರಿಗೆ ಕ್ಷಮೆ ಕೇಳೋದು ಕೂಡ ಯೋಗ್ಯತೆ ಇಲ್ಲ ಅಂತಕ್ಕಂಥದ್ದು ನನ್ನ ಮಾತು. ಸರಿ, ಈಗ ಅವ್ರು ಹೇಳಿರೋದು ನನಗೆ ಪ್ರಾಮಿನೆನ್ಸ್ ಸಿಗಲಿಲ್ಲ ಅಂತ ಒಂದು, ಎರಡನೇದು ಅವ್ರಿಗೆ ಸಿಕ್ಕಷ್ಟು ಸಿಗಲಿಲ್ಲ ಅಂತ ಹೇಳ್ತಿದ್ದಾರೆ. ಅದನ್ನ ಬೇರೆ ರೀತಿ ಯಾಕೆ ರವೀಂದ್ರ ಅವರು ಏನೇನು ಕೆಲಸ ಮಾಡಿಸ್ಕೊಂಡಿದ್ದಾರೆ ಸುಮಲತಾ ಅಂಬರೀಶ್ ಅವ್ರ ಕಚೇರಿಯಲ್ಲಿ, ನನ್ನ ಹತ್ರ ದಾಖಲಾತಿ ಇದೆ. ಸುಮಲತಾ ಅಂಬರೀಶ್ ಅವರು ಡಾಕ್ಟರ್ ರವೀಂದ್ರ ಅವ್ರಿಗೆ ಮಾತ್ರ ಎಂ ಪಿ ಆಗಲಿಲ್ಲ, 7 ಲಕ್ಷಕ್ಕೂ ಹೆಚ್ಚು ಜನ ಮತವನ್ನು ಕೊಟ್ಟಿದ್ರು, ಅದರಲ್ಲೂ ಹೆಚ್ಚಾಗಿ ಮತ ಹಾಕಿದವ್ರು ಮಾತ್ರ ಎಂ ಪಿ ಅಲ್ಲ, ಅವರು ಇಡೀ ಮಂಡ್ಯ ಜಿಲ್ಲೆ ಸೇರಿದಂತೆ ಕೆ ಆರ್ ನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಸಂಸದರು. ಅವರು ಇಡೀ ರಾಜ್ಯದಲ್ಲಿ 3 ವರ್ಷಗಳ ಕಾಲ ಸಂಸತ್ ನಿಧಿಯೇ ಬರ್ತಿರೋದು ಇಡೀ ರಾಷ್ಟ್ರದಲ್ಲಿ ಇದೇ ಮೊದಲು. ಯಾಕೆಂದ್ರೆ ಕೋವಿಡ್ ಅಂತ ಮಾರಕ ಕಾಯಿಲೆ ಬಂದಂತ ಸಂದರ್ಭದಲ್ಲಿ ಸಂಸತ್ ನಿಧಿಯನ್ನ ಕೋವಿಡ್ ಲಸಿಕೆಗಳಿಗೆ ಕೇಂದ್ರ ಸರ್ಕಾರ ಬಳಕೆ ಮಾಡಿಕೊಳ್ತು.
ಆದ್ರೆ ಬಂದಷ್ಟು ಕೆಲವೇ ಕೆಲವು ಅನುದಾನಗಳಲ್ಲಿ ಒಂದಷ್ಟು ಗ್ರಾಮಗಳಿಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಪಟ್ಟಿಯೂ ಕೂಡ ಬೇಕಾದ ನಾನು ನಿಮ್ಗೆ ಕೊಡ್ತೀನಿ, ಯಾವ್ಯಾವ ಗ್ರಾಮಕ್ಕೆ ಎಷ್ಟೆಷ್ಟು ಅನುದಾನ ಕೊಟ್ಟಿದ್ದಾರೆ ಅಂತ. ಡಾಕ್ಟರ್ ರವೀಂದ್ರ ಅವ್ರ ಮೂಲಕ ಕೂಡ ಕೆಲವು ಗ್ರಾಮಗಳಿಗೆ ಅನುದಾನವನ್ನು ಕೊಟ್ಟಿದೀವಿ. ಅವರ ಕೋರಿಕೆ ಅಂತಲೂ ಕೂಡ ಕೆಲಸ ಆಗಿದೆ. ಆದ್ರೆ ಇಷ್ಟೆಲ್ಲ ಮಾಡಿಸ್ಕೊಂಡು ಕೆಲಸ ಮಾಡಿಸ್ಕೊಂಡು ಅಂದ್ರೆ ಸಂಸದರು ಲೋಕಸಭಾ ಸದಸ್ಯರಾಗಿ ಕೇವಲ ಡಾಕ್ಟರ್ ರವೀಂದ್ರ ಅವರಿಗೆ ಸೀಮಿತ ಆಗಿರ್ಬೇಕಾಗಿತ್ತ? ಹಾಗಾದ್ರೆ ಅವ್ರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ಬೇಕು ಅಂದ್ರೆ ಕೆಲವ್ರು ಹೇಳ್ತಾರೆ ನನಗೂ ನಿನ್ಗೂ ಸುಮಲತಾ ಅವರು ಚುನಾವಣೆಯಲ್ಲಿ ನೀನೇ ಮುಂಚೂಣಿಲಿದ್ದೆ ಎಲ್ಲ ಮಾಡಿದೆ ಇಲ್ಲಿ ನಿನ್ ಪ್ರಾಮುಖ್ಯತೆ ಕಡಿಮೆ ಅನಿಸ್ತದಲ್ಲಪ್ಪ ಅಂತ ಕೇಳ್ತಾರೆ. ಸೋಮಶೇಖರ್ ಒಬ್ಬರೇ ಆ ಸುಮಲತಾ ಅವ್ರಿಗೆ, ಡಾಕ್ಟರ್ ರವೀಂದ್ರ ಅವ್ರು ಒಬ್ಬರೇನಾ? ಹಲವಾರು ಜನ ಸಾರ್ವಜನಿಕವಾಗಿ ಚುನಾವಣೆಯನ್ನು ಮಾಡಿದ್ದಾರೆ, ಅದರಲ್ಲೂ ಪಕ್ಷಾತೀತವಾಗಿ ಚುನಾವಣೆ ಮಾಡಿದ್ದಾರೆ. ಎಲ್ಲರಿಗೂ ಸ್ಪಂದಿಸಬೇಕಂತ ಅವ್ರ ಕರ್ತವ್ಯ. ಇವತ್ತು ಸುಮಾರು 1300 ಹಳ್ಳಿಗಳಲ್ಲಿ ಹೆಚ್ಚು ಕಡಿಮೆ 800 ಹಳ್ಳಿಗಳಿಗೆ ನಮ್ಮ ಅನುದಾನ ತಲುಪಿದೆ. ಕಾರಣ ಇಷ್ಟೇ, 5 ವರ್ಷ ಅನುದಾನ ಬಂದಿದ್ರೆ ನಮ್ಗೆ 1300 ಹಳ್ಳಿನೂ ನಾವು ಕವರ್ ಮಾಡ್ತಿದ್ವಿ.